प्रह्लादचरित्रं मत्स्यावतारकथा च वर्तेते। बालभाषया क्रियमाणं बालनाटकं तत्र भवन्तः सर्वे पश्यता। ಮಕ್ಕಳಿಗಾಗಿಯೇ ಕೊಟ್ಟನು ಈಶ. ಮಕ್ಕಳ ದೇವರು ಹೊಟ್ಟೆ ಗಣೇಶ ಮಕ್ಕಳಿಗಾಗಿಯೇ ಕೊಟ್ಟನು ಈಶ. ಮಕ್ಕಳ ದೇವರು ಹೊಟ್ಟೆ ಗಣೇಶ ಮಕ್ಕಳಿಗಾಗಿಯೇ ಕೊಟ್ಟನು ಮಕ್ಕಳ ದೇವರು ಹೊಟ್ಟೆ ಗಣೇಶ ಮಕ್ಕಳಿಗಾಗಿಯೇ ಕೊಟ್ಟನು. ಹಿರಿಯರಿಗಿರುವರು ಹಲವು ದೇವರು ಗಣೇಶ ನೀನು ನಮ್ಮವನೋ ಗಣೇಶ ನೀನು ನಮ್ಮವನೋ. ಮಕ್ಕಳ ಕಷ್ಟವ ಹಿರಿಯರು ತಿಳಿಯರು ಹರಸು ಗಣೇಶ ನಮ್ಮನ್ನು ಹರಸು ಗಣೇಶ ನಮ್ಮನ್ನು ಹರಸು ಗಣೇಶ ನಮ್ಮನ್ನು. ದೊಡ್ಡವರಿಲ್ಲದ ಲೋಕದಿ ಒಂದು ಮಕ್ಕಳ ರಾಜ್ಯವ ಕಟ್ಟಿಕೊಡೋ ಮಕ್ಕಳ ರಾಜ್ಯವ ಕಟ್ಟಿಕೊಡೋ. ಮಕ್ಕಳ ಮನಸ್ಸಿಗೆ ಇಷ್ಟವಾಗುವ ವಸ್ತುಗಳೆಲ್ಲವ ಕೊಟ್ಟು ಬಿಡೋ ವಸ್ತುಗಳೆಲ್ಲವ ಇಟ್ಟು ಬಿಡೋ ವಸ್ತುಗಳೆಲ್ಲವ ಇಟ್ಟು ಬಿಡೋ. ಮಕ್ಕಳ ದೇವರು ಹೊಟ್ಟೆ ಗಣೇಶ ಮಕ್ಕಳಿಗಾಗಿಯೇ ಕೊಟ್ಟನು ಈಶ. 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 ಮಕ್ಕಳ ದೇವರು ಹೊಟ್ಟೆ ಗಣೇಶ ಮಕ್ಕಳಿಗಾಗಿಯೇ ಅಯ್ಯೋ
ತ್ರಾಣ ಸೋರಿತು ಪೂರ ಪ್ರಾಣ ಸೋತಿತು ಪೂರ ಪ್ರಾಣ ಸೋತಿತು ಧೀರ ಹಾರಲಾರೆವೋ ದೂರ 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 ಸೇರಲಾರೆವೋ ದೂರ ದೂರ ಸೇರಲಾರೆವೋ ದೂರ ದೂರ ಗರಿಯಾಯ್ತೋ ಗಿರಿಭಾರ ಗುರಿಯಿನ್ನು ಬಲು ದೂರ ಹಾರಲಾರೆವೋ ದೂರ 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 ಸೇರಲಾರೆವೋ ದೂರ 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 ದೂರ. ದೂರದಲ್ಲೊಂದು ನಾಡಿತ್ತು. ಅಲ್ಲಿ ಸ್ವಚ್ಛವಾದ ನದಿ, ನೆಲ, ಕಾಡು, ಕಣಿವೆಗಳಿತ್ತು. ಅಲ್ಲಿನ ಹಸಿರು ವನಗಳ ನಡುವೆ 100 ಕಾಲ ಬದುಕಿದ ಒಂದು ದೊಡ್ಡ ಮರ. ಆ ಮರದ ಹಚ್ಚ ಹಸಿರಿನ ದಟ್ಟ ಎಲೆಗಳ ನಡುವೆ ನಮ್ಮ ಗೂಡಿತ್ತು. ಆ ನಾಡಿನಲ್ಲಿ ಜನ, ಜಾನುವಾರು, ಹಕ್ಕಿ, ಪಕ್ಷಿ, ಕ್ರಿಮಿ, ಕೀಟ ಎಲ್ಲವೂ ಬೆರೆತು ಬದುಕುತ್ತಿದ್ದರು. ನಿಸರ್ಗ ಸ್ವರ್ಗದಲ್ಲಿ ಎಲ್ಲರೂ ಸಹಜ ಬದುಕು ಬಾಳುತ್ತಿದ್ದರು. ಬರುಬರುತ್ತಾ ಮನುಷ್ಯ ಅನ್ನೋ ಬುದ್ಧಿಜೀವಿ ಅತ್ಯಾಶೆಗೆ ಬಲಿಯಾದ. ತನ್ನ ಮಹತ್ವಾಕಾಂಕ್ಷೆಗಾಗಿ ಮರ, ಗಿಡ, ಕಾಡುಗಳನ್ನು ಕಡಿದ. ಪ್ರಗತಿಯ ದಾಹದಲ್ಲಿ ಪ್ರಕೃತಿ ನಾಶಕ್ಕೆ ಕೈ ಹಾಕ್ದ. ಕಾಡು, ಕಣಿವೆ, ಬೆಟ್ಟ, ಗುಡ್ಡ, ನದಿ ಎಲ್ಲವೂ ಅವನ ದಾಳಿಗೆ ಸಿಕ್ಕು ನಾಶವಾಗ್ತಾ ನಾಶವಾಗ್ತಾ ಇಡೀ ವಾತಾವರಣ ಮಲಿನವಾಯಿತು. ನಮ್ಮ ಗೂಡು ಇದ್ದ ಮರದಡಿಯಲ್ಲಿ ಒಬ್ಬ ಸಂತನಿದ್ದ. ಅವನು ಎಷ್ಟೋ ಶತಮಾನಗಳಿಂದ ಅಲ್ಲೇ ಇದ್ದ ಅಂತ ಎಲ್ಲರೂ ಹೇಳುತ್ತಿದ್ದರು. ಅವನಿಗೆ ನಮ್ಮ ಭಾಷೆ ಅಂದರೆ ಪಕ್ಷಿಗಳ ಭಾಷೆ ಗೊತ್ತಿತ್ತು. ಒಂದು ದಿನ ಅವನು ತನ್ನ ಬಳಿ ಇದ್ದ ಮೃತಸಂಜೀವಿ ಸಸ್ಯದ ಬೀಜಗಳನ್ನು ನಮ್ಮ ಅಜ್ಜ ಹಕ್ಕಿಗೆ ಕೊಟ್ಟು ಅದನ್ನು ಪ್ರಳಯದ ಕಾಲದಲ್ಲಿ ಮುಳುಗದಂತೆ ಕಾಪಾಡಬೇಕು ಎಂದು ಮಾತು ತಗೊಂಡಿದ್ದಂತೆ. ನಮ್ಮ ಅಜ್ಜ ಅದರ ಹೊಣೆಗಾರಿಕೆಯನ್ನು ನನಗೆ ಕೊಟ್ಟು ಸತ್ತ. ಕೊನೆಗೊಂದು ದಿನ ನಮ್ಮ ಗೂಡು ಇದ್ದ ಮರ, ಆ ಮರ ಕೂಡ ಮನುಷ್ಯನ ದುರಾಸೆಗೆ ಬಲಿಯಾಯಿತು. ಬೇರಿಳಿಯಲಿಲ್ಲ, ಚಿಗುರೊಡೆಯಲಿಲ್ಲ, ಹೂವರಳಲಿಲ್ಲ ಇಲ್ಲ. ಮಿಡಿಕಾಯಿ ಹಣ್ಣು ತೆನೆ ಕಟ್ಟಲಿಲ್ಲ, ಹೊಸ ಬೀಜ ಹುಟ್ಟಲಿಲ್ಲ. ಹಸಿರೆಲೆಯು ಸತ್ತು ಕೊಂಬೆಗಳು ಕಿತ್ತು ಮರ ಉರುಳಿಧರೆಗೆ ಬಿತ್ತು. ನೆಡಲೆಂದರಲ್ಲಿ ಹೊಸ ಬೀಜವಿತ್ತು, ಹಳತೆಲ್ಲ ಹೋಯ್ತು ಸತ್ತು. ಹಳತೆಲ್ಲ ಹೋಯ್ತು ಸತ್ತು. ಕುರುಡಾಯ್ತು ಕಣ್ಣು, ಬರಡಾಯ್ತು ಮಣ್ಣು, ಮೈ ತುಂಬ ಹಬ್ಬಿತೊನ್ನು. ನೆಲ ನೀರು ಗಾಳಿ ವಿಷವಾಯಿತಿನ್ನು, ತಿನ್ನಲೇನು ಉಳಿಯಿತಿನ್ನು. ತಿನ್ನಲೇನು ಉಳಿಯಿತಿನ್ನು. ಒಂದೊಂದು ದಿನ ನಾವು ನೋಡ್ತಾನೆ ಇಡೀ ನಾಡು ಮುಳುಗಿ ಹೋಯ್ತು. ನಮ್ಮ ಮಕ್ಕಳು, ಮರಿಗಳು ನಮ್ಮ ಕಣ್ಣೆದುರೇ ನೀರಿನಲ್ಲಿ ಮುಳುಗಿ ಸತ್ವು. ಅವುಗಳ ಜೊತೆ ಸಾಯೋಣ ಅಂದರೆ ಅಜ್ಜ ಕೊಟ್ಟ ಈ ಬೀಜ ರಕ್ಷಣೆಯ ಹೊಣೆಗಾರಿಕೆ ನಮ್ಮ ಹೆಗಲ ಮೇಲೆ ಕುಳಿತಿತ್ತು. ಹಾಗಾಗಿ ಈ ಬೀಜಗಳನ್ನು ಬಾಯಲ್ಲಿ ಇಟ್ಟುಕೊಂಡು ಹಾರ್ತಾ ಹಾರ್ತಾ ಇಲ್ಲಿಗೆ ಬಂದ್ವಿ. ಅದನ್ನೀಗ